ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ, ಎಲ್ಲ ಹೇಗಿದ್ದೀರಾ? ಚೈತ್ರ ಕನ್ನಡ ಲಾಗ್ಗೆ ಸ್ವಾಗತ. ಸೊ ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತಿಂಡಿಗೆ ರೆಡಿ ಮಾಡಲಿಕ್ಕೆ ಅಂತ ಹೇಳಿ ನಾನು ಈರುಳ್ಳಿ ಹೆಚ್ಕೋತಾ ಇದ್ದೀನಿ. ಇವತ್ತು ಪನ್ನೀರ್ ಪಲಾವ್ ಮಾಡೋಣ ಅಂತ ಹೇಳಿ. ಸೊ ನಾನು ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೂ ಕೂಡ ಎಲ್ಲಾನು ಅದು ಒಟ್ಟಿಗೆ ರೆಡಿ ಮಾಡಿ ಒಟ್ಟಿಗೆ ಇಟ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೀನಿ, ಯಾಕೆಂದರೆ ಯಾವುದು ಮಿಸ್ ಆಗಬಾರ್ದು ಅಂತ ಹೇಳಿ. ಸೊ ಇವತ್ತು ಪನ್ನೀರ್ ಪಲಾವ್ ಮಾಡಿಬಿಟ್ರೆ ಬಾಕ್ಸ್ಗೂ ಅದನ್ನೇ ಕೊಡ್ಬೋದು, ಯಾಕೆಂದರೆ ಮಕ್ಕಳು ಇಷ್ಟಪಡ್ತಾರೆ ಪನ್ನೀರ್ ಪಲಾವ್ ಅಂದರೆ ಎಲ್ಲ ಮಕ್ಕಳು ಕೂಡ. ಮತ್ತು ತರಕಾರಿ ತಿಂದೇ ಇರೋ ಮಕ್ಕಳಿಗೆ ಇದ್ರ ಒಟ್ಟಿಗೆ ನಾನು ತರಕಾರಿನೂ ಕೂಡ ಹಾಕಿ ಮಾಡೋದ್ರಿಂದ ಒಂದು ಹೆಲ್ತಿಯಾಗೂ ಕೂಡ ಇರುತ್ತಲ್ವ. ಸೊ ಮಕ್ಕಳು ತರಕಾರಿ ತಿನ್ನಿಸೋದೇ ಒಂದು ದೊಡ್ಡ ಚಾಲೆಂಜು, ಅದಕ್ಕೋಸ್ಕರ ಅವ್ರಿಗೆ ಯಾವುದು ಫೇವ್ರೇಟ್ ರೆಸಿಪಿ ಇರುತ್ತೆ ಅದ್ರ ಒಟ್ಟಿಗೆ ನಾನು ಸೇರಿಸಿ ಕೊಟ್ಬಿಡ್ತೀನಿ. ಸೊ ಈಗ ಎಲ್ಲ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ನಾವು ಎಲ್ಲ ವಿಚಾರದಲ್ಲೂ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ತಿಳ್ಕೊಂಡಿದ್ದೀವಿ, ಎಲ್ಲ ಯಾರೂ ಕೂಡ ಎಲ್ಲ ತಿಳ್ಕೊಂಡಿರೋಕ್ಕೆ ಸಾಧ್ಯವೇ ಇಲ್ಲ. ಸೊ ಪ್ರತಿದಿನ ನಾವು ಒಂದು ಪಾಠ ಕಲಿಯೋದು ಇರುತ್ತೆ, ನಮ್ಮನ್ನು ನಾವು ತಿದ್ಕೊಳ್ಳೋದು ಇರುತ್ತೆ, ಬದಲಾವಣೆ ಮಾಡ್ಕೊಳ್ಳೋದಿರುತ್ತೆ, ಅಳವಡಿಸ್ಕೊಳ್ಳೋದಿರುತ್ತೆ. ಸೊ ನಾನು ಕೂಡ ಅಷ್ಟೇ, ಏನಾದರೂ ಇವತ್ತೊಂದು ಹೊಸ ವಿಚಾರ ತಿಳ್ಕೊಬೋದಾ, ನನ್ನಲ್ಲಿ ಯಾವುದು ಒಂದು ತಪ್ಪನ್ನು ತಿದ್ಕೊಳ್ಳೋದಾಗಿರ್ಬೋದು ನನಗೆ ತುಂಬಾ ಇಷ್ಟ. ಯಾಕೆಂದರೆ ನಾವು ಅದನ್ನು ಅಳವಡಿಸ್ಕೊಳ್ಳೋದಾಗಿರ್ಬೋದು, ನಮ್ಮನ್ನು ಬದಲಾಯಿಸ್ಕೊಂಡು ನಮ್ದು ಯಾವುದೋ ಒಂದು ನೆಗೆಟಿವ್ ಇರುತ್ತೆ ಅದನ್ನು ನಾವು ತಿದ್ಕೊಳ್ಳೋದ್ರಿಂದ ನಮ್ಮ ಜೀವನ ಸುಧಾರಣೆ ಆಗುತ್ತೆ ಅಲ್ವಾ. ಸೊ ಹಾಗೆ ಎಲ್ಲರೂ ಕೂಡ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಪ್ರತಿದಿನ ನಾವು ಹೊಸ ವಿಚಾರ ತಿಳ್ಕೊಳ್ಳೋದು, ಓದೋದು, ಅನುಭವ ಇರೋರೊಟ್ಟಿಗೆ ಮಾತಾಡಿಕೊಂಡು ನಾವು ಡೇ ಟು ಡೇ ಅಪ್ಡೇಟ್ ಆಗಿ ನಮ್ಮ ಜೀವನನ ಸುಧಾರಿಸ್ಕೋಬೇಕು ಅನ್ನೋದೇ ನನ್ನ ಒಂದು ಧ್ಯೇಯ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ತಿಂಡಿ ಮಾಡ್ತಾ ನಿಮ್ಮೊಟ್ಟಿಗೆ ಒಂದು ಮಕ್ಕಳು ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ. ಸೊ ನಾನು ಏನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ಯಾರೂ ಕೂಡ ಮಕ್ಕಳನ್ನ ಆದಷ್ಟು ನೆಗೆಟಿವ್ನ ಅವ್ರದ್ದು ಹೈಲೈಟ್ ಮಾಡಿ ನೀನು ಓದಲ್ಲ, ನೀನು ಬರೆಯಲ್ಲ, ನಿನ್ನ ಕೈಲಿ ಆಗಲ್ಲ ಅಂತ ದಯವಿಟ್ಟು ಹೇಳಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಸೊ ನಾವು ಆ ಥರ ಹೇಳ್ತಾ ಬಂದರೆ ಅದು ತುಂಬ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದಲ್ವಾ. ಸೊ ಅವರಲ್ಲಿ ಯಾವ ಮಕ್ಕಳು ಕೂಡ ದಡ್ಡರಿರಲ್ಲ, ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ, ನಾವು ಅದನ್ನು ಗುರುತಿಸ್ಬೇಕು, ಎಂಕರೇಜ್ ಮಾಡಬೇಕಷ್ಟೇ. ಎಲ್ಲರಿಗೂ ಸೈನ್ಸೇ ಇಷ್ಟ ಆಗಬೇಕು ಅಂತಲ್ಲ, ಎಲ್ಲರಿಗೂ ಇಂಗ್ಲೀಷೇ ಇಷ್ಟ ಆಗಬೇಕು ಅಂತಲ್ಲ. ಸೊ ಅವ್ರವ್ರಿಗೆ ಇಂಟ್ರೆಸ್ಟ್ ಇರೋದ್ರಲ್ಲಿ ಅವ್ರು ಖಂಡಿತ ಅಚೀವ್ ಮಾಡೇ ಮಾಡ್ತಾರೆ, ನಾವು ಅದನ್ನು ಪೋಷಿಸಿ ಬೆಳೆಸ್ಬೇಕಷ್ಟೇ ಫ್ರೆಂಡ್ಸ್. ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ಆಯಿತು, ಇವಾಗ ಪನ್ನೀರ್ ಪಲಾವ್ ರೆಡಿ ಮಾಡೋಣ. ಇನ್ನೊಂದು ಏನಂದರೆ, ಪೇರೆಂಟಿಂಗ್ ಅಂತ ಹೇಳಿದ್ರೆ ತುಂಬ ಕಷ್ಟ ಅಂತ ಅಲ್ಲ ಫ್ರೆಂಡ್ಸ್, ಅದನ್ನು ಸ್ಮಾರ್ಟಾಗಿ ನಾವು ಮಾಡಬೇಕಾಗುತ್ತೆ. ಏಕೆಂದ್ರೆ ನಾವು ಮಗುನ ಆಗಿರು ಹೀಗಿರು ನೀನು ಫೋನ್ ನೋಡಬೇಡ ಅಂದರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ನಾವು ಫೋನ್ ನೋಡ್ಕೊಂಡು ಅವ್ರಿಗೆ ಫೋನ್ ನೋಡಬೇಡ ಅಂದರೆ ಅದು ಹೇಗೆ ಸಾಧ್ಯ ಹೇಳಿ? ಅಟ್ಲೀಸ್ಟ್ ನಾವು ಬುಕ್ಸ್ ಓದ್ಕೊಂಡು ಕೂತಿದ್ರೆ ಅವರು ಒಂದಿನ ಎರಡು ದಿನ ನೋಡ್ತಾರೆ, ಅದು ದಿನೇ ಅದು ಅದೇ ಅಭ್ಯಾಸ. ಅವರು ನಮ್ಮನ್ನು ನೋಡಿದಾಗ ಅವ್ರಿಗೆ ಅದೇ ಅಭ್ಯಾಸ ಬಂದುಬಿಡುತ್ತೆ, ನಾವು ಹೇಳೋದೇ ಬೇಡ ಅವ್ರಿಗೆ. ಯಾಕೆಂದರೆ ನಾವು ಹೇಳಿದಾಗ ಅವ್ರು ಖಂಡಿತ ಮಾಡಲ್ಲ, ನಮ್ಮನ್ನು ನೋಡಿ ಕಲಿತಾರೆ ಫ್ರೆಂಡ್ಸ್. ಇದಂತೂ ತುಂಬಾ ಸತ್ಯ, ನನ್ನ ಅನುಭವಕ್ಕೂ ಕೂಡ ಬಂದಿದೆ. ನಾವು ಅವ್ರಿಗೆ ಮಾದರಿಯಾಗಿ ಇರೋಣ, ಆದರ್ಶವಾಗಿ ಇರೋಣ, ನಮ್ಮನ್ನು ನೋಡಿ ಅವ್ರು ಕಲಿತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನಂತೂ ಫ್ರೆಂಡ್ಸ್ ಮಕ್ಕಳಿಗೆ ನೀವು ಮಾರ್ಕ್ಸ್ ತೆಗ್ದಿಲ್ಲ, ನಿನ್ನ ದಡ್ಡ ಹಾಗೆ ಹೇಗೆ ಅಂತ ಡಿಸಪಾಯಿಂಟ್ ಅಂತೂ ಮಾಡೋಕ್ಕೋಗಲ್ಲ. ನೋಡಪ್ಪ, ಈ ಸಲ ಮಾರ್ಕ್ಸ್ ಕಡಿಮೆ ಬಂದಿದೆ, ನೀನು ಪ್ರಯತ್ನ ಮಾಡಿಲ್ಲ, ನೆಕ್ಸ್ಟು ನೀನು ಓದು, ಪ್ರಯತ್ನ ಮಾಡು, ಖಂಡಿತ ನೀನು ಕ್ಲಾಸ್ಗೆ ಫಸ್ಟ್ ಬರ್ತೀಯ, ಕ್ಲಾಸ್ಗೇನು ಸ್ಕೂಲ್ಗೆ ಫಸ್ಟ್ ಬರ್ತೀಯ ಅಂತ ಅವ್ರನ್ನ ಮೋಟಿವೇಟ್ ಮಾಡ್ತಾ ಇರ್ತೀನಿ. ಜೊತೆಗೆ ಒಂದು ಒಳ್ಳೊಳ್ಳೆ ಬುಕ್ಸ್, ಅವರು ಓದು ಅಂತ ಹೇಳೋಕ್ಕಾಗಲ್ಲ, ನಾನೇನು ಮಾಡ್ತೀನಿ, ಕುತ್ಕೊಂಡು ನಾನು ಜೋರಾಗಿ ಓದ್ತಿರ್ತೀನಿ, ಆ ಶಬ್ದಗಳು ಅವ್ರ ಕಿವಿ ಮೇಲೆ ಬೀಳಬೇಕು. ಈಗ ಅಂಬೇಡ್ಕರ್ ಲೈಫ್ ಸ್ಟೋರಿ ಆಗಿರ್ಬೋದು, ಮತ್ತು ಐನ್ಸ್ಟೀನ್ ಆಗಿರ್ಬೋದು, ಎಡಿಸನ್ ಅವ್ರದ್ದಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಇದೆಲ್ಲ ಒಂದು ದೇಶಪ್ರೇಮ ಬರ್ಸೋಂಥದ್ದು. ಈ ಥರ ಒಂದು ಒಳ್ಳೊಳ್ಳೆ ಒಂದು ಬುಕ್ಸ್, ಈಗ ಎಜುಕೇಷನ್ ರಿಲೇಟೆಡಾಗಿ ಏನು ಅಚೀವ್ ಮಾಡಿರ್ತಾರೆ, IAS ಆಫೀಸರ್, ಈ ರೀತಿ ಸ್ಟೋರಿಗಳನ್ನ ಅವ್ರ ಮುಂದೆ ಓದ್ತಾ ಹೋಗ್ತೀನಿ, ಅವ್ರ ಕಿವಿಗೆ ಬೀಳಲಿ ಆ ಶಬ್ದಗಳು ಅಂತ ಹೇಳಿ. ಯಾಕೆಂದರೆ ನಮ್ಮ ಪ್ರಯತ್ನ ನಾವು ಮಾಡಿಬಿಡಬೇಕು ಫ್ರೆಂಡ್ಸ್, ಚಿಕ್ಕವರಿದ್ದಾಗಲೇ ಒಳ್ಳೊಳ್ಳೆ ವಿಚಾರಗಳನ್ನ ಅವ್ರ ತಲೆಗೆ ಬಿತ್ತಬೇಕು. ಮುಂದಕ್ಕೆ ಅದು ಫಲಗಳು ಗೊತ್ತಿಲ್ಲ, ಆದರೆ ನಮ್ಮ ಪ್ರಯತ್ನ ನಾವು ಮಾಡಬೇಕು ಖಂಡಿತ. ಅದರಲ್ಲೂ ಮೇಯ್ನು ತಾಯಿ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಹೆಣ್ಣು ಒಂದು ತಾಯಿ ಮನಸ್ಸು ಪಟ್ಟರೆ ಮಕ್ಕಳು ಭವಿಷ್ಯನ ಹೇಗೆ ಬೇಕಾದರೂ ರೂಪಿಸ್ಬೋದು. ಇದನ್ನು ನೀವು ಕಮೆಂಟ್ ಮಾಡಿ ಹೇಳ್ಬೋದು, ಅಯ್ಯೋ ನಾವೆಲ್ಲ ಅವ್ರ ಹಣೆ ಬರ ಹಾಗೆ ಹೀಗೆ, ಖಂಡಿತವಾಗ್ಲೂ ಅದು ಸುಳ್ಳು. ನಾವು ಫಸ್ಟು ಟೈಮ್ ಕೊಡಬೇಕು, ನಾವು ಡಿಸಿಪ್ಲಿನ್ ಆಗಿರಬೇಕು, ಪೇಷನ್ಸ್ ಇರಬೇಕು ಮೇಯ್ನು. ಆದಷ್ಟು ತುಂಬ ಅಲ್ಲದೆ ಹೋದ್ರೂ ತಕ್ಕ ಮಟ್ಕಾದ್ರೂ ನಾವು ಒಳ್ಳೆ ರೀತಿಯಲ್ಲಿ ಮಕ್ಕಳನ್ನ ಬೆಳೆಸ್ಬೋದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಮಕ್ಕಳಿಗೆ ಒತ್ತಡ ಹಾಕೋಕ್ಕೆ ಹೋಗಬೇಡಿ, ನೀನು ಹಾಗಿಲ್ಲ ಈಗಿಲ್ಲ ಬೇರೆಯವ್ರು ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಮಕ್ಕಳಿಗೆ ಏನೋ ಒಂದು ಟ್ಯಾಲೆಂಟ್ ಇದೆ,
ಅದು ಟೈಮ್ ಬಂದಾಗ ಅದೇ ಹೊರಗೆ ಬರುತ್ತೆ, ನಾವು ಅದನ್ನು ಪೋಷಿಸ್ಬೇಕಷ್ಟೇ. ಸೊ ಎಲ್ಲ ಮಕ್ಳಿಗೂ ಸೈನ್ಸೇ ಇಷ್ಟ ಆಗಬೇಕು ಅಂತಿಲ್ಲ, ಎಲ್ಲ ಮಕ್ಳಿಗೂ ಫಿಸಿಕ್ಸೇ ಇಷ್ಟ ಆಗಬೇಕು ಅಂತಿಲ್ಲ, ಅವರವರ ಒಂದು ಇಂಟ್ರೆಸ್ಟು ಮತ್ತು ಆಸಕ್ತಿ, ಒಂದು ಏನಂತಾರೆ, ಒಂದು ಏನು ಆಸಕ್ತಿ ಇರುತ್ತೆ ಆ ಸಬ್ಜೆಕ್ಟಲ್ಲಿ ಅವರು ಖಂಡಿತ ಅಚೀವ್ ಮಾಡೇ ಮಾಡ್ತಾರೆ. ಸೊ ಫ್ರೆಂಡ್ಸ್ ಬನ್ನಿ, ಇವಾಗ ಪನ್ನೀರ್ ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕರಿಬೇವು ಮತ್ತು ಈರುಳ್ಳಿನ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಬಾಡಿದೆ, ಅದಕ್ಕೆ ಇವಾಗ ತರಕಾರಿಗಳನ್ನ ಹಾಕೋತಾ ಇದ್ದೀನಿ. ಕ್ಯಾರೆಟು ಮತ್ತು ಬೀನ್ಸು, ಹಸಿ ಬಟಾಣಿ ಈ ಥರ ಎಲ್ಲ ಹಾಕೋಬೋದು. ನಿಮ್ಗೆ ಯಾವುದು ಇಷ್ಟನೋ ಆ ತರಕಾರಿ, ನಿಮ್ಮ ಮಗು ಯಾವುದು ತರಕಾರಿ ಲೈಕ್ ಮಾಡುತ್ತೋ ಅದನ್ನೇ ನೀವು ಹಾಕೋಬೋದು. ಸೊ ನಾನಿಲ್ಲಿ ಕ್ಯಾರೆಟು ಬೀನ್ಸು ಮಾತ್ರ ಹಾಕೋತಿದ್ದೀನಿ. ನೀವು ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ, ಎಲ್ಲ ವೆಜಿಟೇಬಲ್ಸು ಕೂಡ ನೀವು ಹಾಕೋಬೋದು. ಸೊ ಇವಾಗ ಇದನ್ನೆಲ್ಲ ಹಾಕಿ ಹಾಕಿದ ತಕ್ಷಣ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ, ಯಾಕೆಂದರೆ ಅದು ತರಕಾರಿ ಉಪ್ಪು ಹಾಕಿದ್ರೆ ಅದು ತರಕಾರಿ ಬೇಗ ಬೇಯುತ್ತೆ ಅಂತ ಹೇಳಿ ಇವಾಗ ನಾನು ಸ್ವಲ್ಪ ಅದಕ್ಕೆ ಉಪ್ಪನ್ನ ಹಾಕಿ ಅದನ್ನು ಬಾಡಲಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಮಕ್ಕಳು ಆದಷ್ಟು ನಮ್ಮ ಹತ್ರ ಮುಕ್ತವಾಗಿ ಮಾತಾಡೋ ಒಂದು ಸಲಿಗೆ ಇರಬೇಕು ಅಂತ ನಾನು ಹೇಳ್ತೀನಿ. ಕೆಲವರು ತುಂಬ ಸ್ಟ್ರಿಕ್ಟಾಗಿ ಬೆಳೆಸ್ಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ, ಅದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಾನು ಯಾವ ರೀತಿ ಇದ್ದೀನಿ ಅಂತ ಅಂದರೆ, ಅವ್ರು ಏನೇ ಇದ್ದರೂ ಕೂಡ ನಮ್ಮ ಹತ್ರ ಹಂಚ್ಕೋಬೇಕು, ಆ ಒಂದು ರಿಲೇಷನ್ಶಿಪ್ನ ಬೆಳೆಸ್ಕೋಬೇಕು, ಆ ಬಾಂಡಿಂಗ್ನ ಮಕ್ಕಳ ಹತ್ರ ನಾವು ಬೆಳೆಸ್ಕೊಂಡಾಗ ಮುಂದೆ ಏನೇ ಅವರು ಯಾವುದೇ ಸೀಕ್ರೆಟು ಕೂಡ ಅವ್ರ ಹತ್ರ ಇರಲ್ಲ, ನಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತಾರೆ. ಅಂದರೆ ನಮ್ಮ ಪ್ರಯತ್ನ ಅದು ಕೂಡ ಅಷ್ಟೇ, ನಾವು ಹಿಂಗೆ ಹಂಗೆ ಅಂತೆಲ್ಲ ಏನು ನಾವು ಹೀಗೇ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕೋಕ್ಕಾಗಲ್ಲ, ಆದರೆ ಇದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಸೊ ಇವಾಗ ಟೊಮೆಟೊ ಹಾಕಿಬಿಟ್ಟು ಅದನ್ನು ನಾನು ಇನ್ನೂ ಸ್ವಲ್ಪ ಬಾಡ್ಲಿಗೆ ಬಿಡ್ತಾ ಇದ್ದೀನಿ. ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಟೊಮೆಟೊ ಬಾಡಿದ್ದ ಆಗಿದೆ, ಇವಾಗ ತರಕಾರಿ ಎಲ್ಲ ಬೆಂದ್ಕೊಂಡಿದೆ. ಇದಕ್ಕೆ ಈಗ ನಾವು ಮಸಾಲೆಗಳನ್ನ ಹಾಕೋಣ. ಸ್ವಲ್ಪ ಫಸ್ಟ್ಗೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕೋತೀನಿ, ಮತ್ತು ಬಿರಿಯಾನಿ ಮಸಾಲ ಏನು ಬರುತ್ತೆ ಅದನ್ನು ಸ್ವಲ್ಪ ಸೇರಿಸ್ಕೋತೀನಿ. ನಿಮಗೆ ಬೇಕಾದರೆ ಗರಂ ಮಸಾಲೆಯೂ ಸ್ವಲ್ಪ ಹಾಕೋಬೋದು. ಇರಲಿ, ನನ್ನ ಹತ್ರ ಇವಾಗ ಇರಲಿಲ್ಲ, ಅದಕ್ಕೆ ನಾನು ಬಿರಿಯಾನಿ ಮಸಾಲೆನೇ ಹಾಕೋತಾ ಇದ್ದೀನಿ. ಈಗ ಬಿರಿಯಾನಿ ಮಸಾಲೆ ಎಲ್ಲ ಹಾಕಿಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಆಯಿತು. ಇವಾಗ ಮಿಕ್ಸ್ ಕೊಟ್ಟಿದ್ದು ಆಯಿತು, ನಂತರ ಇದಕ್ಕೆ ನಾನು ರೈಸು, ಪನ್ನೀರು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಬಿಟ್ಟು ಅದೆಲ್ಲ ಮಿಕ್ಸ್ ಕೊಟ್ಬಿಟ್ರೆ ಪನ್ನೀರ್ ಪಲಾವ್ ರೆಡಿ ಆಗುತ್ತೆ. ಮತ್ತು ಏನಂದರೆ ಫ್ರೆಂಡ್ಸ್, ಅದು ವೀಡಿಯೋ ಮಾಡ್ತಾ ಮಾಡ್ತಾ ಲೇಟ್ ಆಗಿಬಿಡ್ತು, ರೈಸು ಸ್ವಲ್ಪ ಆರ್ಲಿಕ್ಕೆ ಇಡಬೇಕಿತ್ತು, ಸೊ ಟೈಮ್ ಆಗಲಿಲ್ಲ. ಬಿಸಿಲೇ ನಾನು ಹಾಕ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಮುದ್ದೆ ಥರ, ಮುದ್ದೆ ಅಂತ ಏನಾಗಿಲ್ಲ, ಸ್ವಲ್ಪ ಮೆತ್ತಗೆ ಅಂತ ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಿರ್ಬೋದು. ಅದಕ್ಕೆ ನನಗೆ ಸ್ವಲ್ಪ ಟೈಮ್, ಮಕ್ಳಿಗೆ ತಿನ್ನಕ್ಕೆ ಕೊಡಬೇಕಲ್ವ, ಟೈಮ್ ಕೂಡ ಆಗಿಬಿಡ್ತು. ಸೊ ಅದನ್ನೇ ನಾನು ಕಲಿಸ್ತಾ ಇದ್ದೀನಿ, ಪರವಾಗಿಲ್ಲ ಏನಾಗಲ್ಲ ಅಂತ ಹೇಳಿ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸ್ವಲ್ಪ ಉದುದ್ರಾಗಿರಲಿಲ್ಲ ಅನ್ನೋದು ಬಿಟ್ಟರೆ, ಅಂದರೆ ಆಮೇಲೆ ಆರಿದ್ಮೇಲೆ ಸರಿ ಹೋಯ್ತದು. ಬೆಳಗ್ಗೆ ಅದು ಅವ್ರಿಗೆ ತಿನ್ನಕ್ಕೆ ಕೊಟ್ಟ ತಕ್ಷಣ ಸ್ವಲ್ಪ ಆ ಥರ ಫೀಲ್ ಆಯಿತು, ಬಿಸಿ ಬಿಸಿ ಕೊಟ್ಬಿಟ್ನಲ್ಲ ಅದಕ್ಕೆ. ಬಟ್ ಟೇಸ್ಟ್ ಮಾತ್ರ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು, ಮಕ್ಕಳು ಖುಷಿ ಖುಷಿಯಾಗಿ ತೊಗೊಂಡೋಗ್ತಾರೆ. ಸೊ ಈಗ ಮಕ್ಕಳದ್ದಾಯಿತು, ಅವ್ರನ್ನ ಕಳಿಸಿದ್ದಾಯಿತು, ಹಸ್ಬೆಂಡ್ಗೆ ಮುದ್ದೆ ಮಾಡಿಬಿಟ್ಟು ಲಂಚ್ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ಅವರು ಏನಂದರೆ ಕ್ಯಾಂಟೀನಲ್ಲೆಲ್ಲ ನಾನು ತಿನ್ನಕ್ಕೆ ಕೊಡಲ್ಲ, ಇಲ್ಲೇ ನಾನು ಮನೇಲೇ ಮಾಡಿಕೊಡ್ತೀನಿ. ಏನಿರುತ್ತೆ ಅದೇ ಸಾಂಬಾರು, ಮುದ್ದೆ, ತರಕಾರಿ ಪಲ್ಯ, ಚಪಾತಿ, ಈ ರೀತಿ ಮನೆಯದೇ ಏನು ಮಾಡಿರ್ತೀನಿ ಅದನ್ನೇ ನಾನು ಬಾಕ್ಸು ಕಟ್ಕೊಡ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ಕೊತಾರೆ, ಅಲ್ಲಿಗೆ ನಾನು ಡೈಲಿ ಮುದ್ದೆನೇ ಕೊಡೋದು, ಯಾಕೆಂದರೆ ಹಾಟ್ ಬಾಕ್ಸ್ಗೆ ಹಾಕ್ಕೊಟ್ಬಿಡ್ತೀನಿ, ಸ್ವಲ್ಪ ಬಿಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಸ್ವಲ್ಪ ತೆಳುವಾಗಿ ಮಾಡಿಬಿಟ್ಟು ಕೊಟ್ಬಿಟ್ರೆ ಊಟ ಮಾಡ್ಕೋತಾರೆ ಅಂತ ಹೇಳಿ. ಇವತ್ತು ಪಾಲಕ್ ದಾಲ್ ಮಾಡಿದ್ದೆ ಮತ್ತು ಮುದ್ದೆ ಮಾಡಿ ವೈಟ್ ರೈಸ್ ಮಾಡಿ ನಾನು ಬಾಕ್ಸು ಕಟ್ತಾ ಇದ್ದೀನಿ. ಸೊ ಅದನ್ನೇ ಇವಾಗ ರೆಡಿ ಮಾಡಿಬಿಡ್ತೀನಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ಏನಂತ ಹೇಳಿದ್ರೆ, ಈಗ ಇಬ್ಬರು ಮಕ್ಕಳಿದ್ದರೆ ಒಬ್ಬರು ಓದ್ತಾ ಇರ್ತಾರೆ, ಒಬ್ಬರು ಸುಮಾರಾಗಿ ಓದ್ತಾ ಇರ್ತಾರೆ ಅಂದ್ಕೊಳ್ಳಿ, ಅದು ಕೆಲವೊಬ್ಬರು ಪೇರೆಂಟ್ಸ್ ಅಂತೂ ತುಂಬ ಕಂಪೇರ್ ಮಾಡಿ ಅಣ್ಣನ ನೋಡು, ತಂಗಿ ನೋಡು ಅಂತ ತುಂಬಾ ಕಂಪೇರ್ ಮಾಡ್ತಾ ಇರ್ತಾರೆ ಪ್ರತಿಯೊಂದು ವಿಚಾರದಲ್ಲೂ. ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಮಕ್ಕಳಿಗೆ ಅದು ತುಂಬಾ ಎಫೆಕ್ಟ್ ಆಗಿಬಿಡುತ್ತೆ. ಅದೇ ಆಗಲೇ ಹೇಳಿದಾಗ ಯಾವ ಮಕ್ಕಳು ಕೂಡ ದಡ್ರಲ್ಲ, ಅವ್ರವ್ರು ಏನೋ ಒಂದು ಟ್ಯಾಲೆಂಟ್ ಇರುತ್ತೆ ಅದರಲ್ಲಿ ಅವರು ಬುದ್ಧಿವಂತರು ಇರ್ತಾರೆ ಅಲ್ವಾ. ಸೊ ಹೀಗೆ ಆಮೇಲೆ ಮಕ್ಕಳು ಮುಂದೆ ತುಂಬ ಮನೆ ಕಷ್ಟಗಳು ಮಾತಾಡೋದು, ಗಂಡ ಹೆಂಡತಿ ಜಗಳ ಆಡೋದಾಗಿರ್ಬೋದು, ಪ್ರತಿಯೊಂದು ಅವ್ರ ಮನಸ್ಸಿಗೆ ತುಂಬ, ಅವರು ತುಂಬ ಚುರುಕಿರ್ತಾರೆ. ನಾವು ಅಂದ್ಕೊಂಡಂಗಲ್ಲ, ಅಯ್ಯೋ ನಮ್ಮ ಮಕ್ಳಿಗೆ ಏನೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡು ನಾವು ಮಾತಾಡ್ತಿರ್ತೀವಿ, ಅವರು ಎಲ್ಲ ಅಬ್ಸರ್ವ್ ಮಾಡ್ಕೋತಿರ್ತಾರೆ, ತುಂಬ ಅದು ಎಫೆಕ್ಟ್ ಆಗುತ್ತೆ ಅವ್ರ ಸ್ಟಡೀಸ್ಗಾಗಿರ್ಬೋದು, ಯಾವುದಕ್ಕೆ ಆದರೂ. ಈಗ ಕೆಲವೊಂದು ಮಕ್ಕಳಲ್ಲಿ ಗಂಡ ಹೆಂಡತಿ ಜಗಳ
ದಲ್ಲಿ ಕೂಸು ಬಡವಾಯಿತು ಅಂದಂಗೆ ಮಕ್ಕಳು ತುಂಬ ಪಾಪ ಡಲ್ಲಾಗಿ ಆಗಿಬಿಡ್ತಾರೆ ಅಂತ. ಮಕ್ಕಳುಗಳು ತುಂಬ ಒಂಥರ ಏನೋ ಒಂಥರ ಯಾರ ಜೊತೆನೂ ಮಿಂಗಲ್ ಆಗಲ್ಲ ಆ ರೀತಿ ಆಗಿಬಿಡ್ತಾರೆ. ಸೊ ಇರುತ್ತೆ, ಯಾರ ಮನೇಲಿ ಇರಲ್ಲ ಗಂಡ ಹೆಂಡತಿ ಸಂಸಾರ ಅಂದಮೇಲೆ ಎಲ್ಲರ ಮನೇಲೂ ಕೂಡ ಇರುತ್ತೆ. ಆದರೆ ಆದಷ್ಟು ಮಕ್ಕಳು ಮುಂದೆ ಅದನ್ನು ಅವಾಯ್ಡ್ ಮಾಡಿ, ಒಂದು ಮನೆ ಕಷ್ಟಗಳನ್ನೇ ಆಗಿರ್ಬೋದು ಯಾವುದು ಅವ್ರ ಮುಂದೆ ಮಾತಾಡ್ದಿರ, ಆದಷ್ಟು ಸದುದ್ದೇಶ ಒಳ್ಳೊಳ್ಳೆ ವಿಚಾರಗಳು, ಒಂದು ಅಚೀವರ್ಸ್ ಬಗ್ಗೆ ಮಾತಾಡಿ, ಯಾರೋ ಒಂದು ಹುಡುಗ ಸಾಧನೆ ಮಾಡಿರೋದ್ರ ಬಗ್ಗೆ ಮಾತಾಡಿ, ನನ್ನ ಮಗನೂ ಬುದ್ಧಿವಂತ, ನನ್ನ ಮಗ, ಆಮೇಲೆ ಮಕ್ಕಳು ಮುಂದೆ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಟು ಅವ್ರನ್ನ ನಾವು ಬೆಳೆಸಿದ್ರೆ ಖಂಡಿತ ಅದು ಯೂಸ್ಫುಲ್ ಆಗೇ ಆಗುತ್ತೆ ಫ್ರೆಂಡ್ಸ್. ಈಗ ನೀವು ಕೇಳಿರ್ಬೋದು ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹೀಗೆ ಯಾರ್ದೋ ಟೀಚರ್ ಮನೆಗೆ ಹೋದಾಗ ಅವರು ಹುರಿ ಇಟ್ಟು ತಿಂತಿರ್ತಾರಂತೆ. ಸೊ ಅದು ಗಂಟ್ಲಲ್ಲಿ ಸಿಗಾಕೊಂಡಾಗ, ಅವರು ಕೋಲಾರ ಡಿಸ್ಟಿಕ್ ಅವರಲ್ವಾ, ಅವರು ಟೀಚರ್ ಹೇಳ್ತಾರಂತೆ ನಮಗೆ ನೆಕ್ಸ್ಟು ನೀನು ಈ ನೀರಿನ ಸಮಸ್ಯೆನ ಎಲ್ಲ ಹೋಗ್ಲಾಡ್ಸಪ್ಪ ಅಂತ. ಸೊ ಅವ್ರ ಹಿಸ್ಟ್ರಿ ನಿಮಗೆ ಗೊತ್ತು, ಮುಂದೆ ಅವ್ರು ಏನು ವ್ಯಕ್ತಿ ಆಗ್ತಾರೆ, ಎಷ್ಟು ದೊಡ್ಡ ಸಾಧನೆ ಮಾಡ್ತಾರೆ. KRS ಡ್ಯಾಮ್ ನಾನು ಆಗಲೇ ಹೇಳ್ದಾಗೆ ನಮ್ಮೂರು ಅದು. ಸೊ ಅಲ್ಲಿ ಒಂದು ಡ್ಯಾಮ್ನ ಕಟ್ತಾರೆ, ಅಲ್ಲಿ ಅಂತೆಲ್ಲ ಸುಮಾರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಸೊ ಹೀಗೆ ಈಗ ಅಬ್ದುಲ್ ಕಲಾಂ ಅವ್ರದ್ದು ಅಷ್ಟೇ ಲೈಫ್ ಸ್ಟೋರಿ, ತುಂಬಾ ಮಕ್ಕಳಿಗೆ ಅದನ್ನೆಲ್ಲ ಹೇಳ್ತಾ ಬನ್ನಿ. ಖಂಡಿತವಾಗ್ಲೂ ಅವರು ಯಾವ ರೀತಿ ವ್ಯಕ್ತಿ ಆಗ್ತಾರೆ ಅಂದರೆ, ನಾನು ಆಗಲೇ ಹೇಳ್ದಾಗೆ ನಮ್ಮ ಒಂದು ತಾಯಿ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ನಾವು ಎಷ್ಟು ಯಾವ ರೀತಿ, ಈಗ ಒಂದು ಶಿಲೆ ಏನಿದೆ ಅದು ಶಿಲೆ ಆಗೋಕ್ಕೆ ಎಷ್ಟು ಪೆಟ್ಟುಗಳಾಗಿರ್ಬೋದು, ಕಲ್ಲಿನ ಒಡೆತ ಎಲ್ಲ ತಿಂದು ಅದು ಶಿಲೆ ಆಗಿರುತ್ತೆ. ಹಾಗೆ ಮಕ್ಕಳದು ಅಷ್ಟೇ, ಮಕ್ಕಳ ಜೊತೆಗೆ ನಾವು ಅಷ್ಟೇ, ಕೆಲವೊಂದು ಪೆಟ್ಟು ತಿಂದು ಕಷ್ಟ ಶ್ರಮಪಟ್ಟು ಟೈಮ್ ಕೊಟ್ಟು ಅವ್ರನ್ನ ಬೆಳೆಸಿದಾಗ ಅವ್ರ ಒಂದು ಒಳ್ಳೆ ಭವಿಷ್ಯನ ನಾವು ಅವ್ರಿಗೆ ಕೊಡ್ಬೋದು ಅಂತ ಅಂತಲೇ ಹೇಳ್ತೀನಿ ನಾನು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ನಾನು ಬಾಕ್ಸ್ ಕಟ್ಬಿಟ್ಟು ನನ್ನ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ಈಗ ಮಕ್ಕಳು ಕಳಿಸಿದ್ದಾಯಿತು, ಹಸ್ಬೆಂಡ್ ಕಳಿಸಿದ ಮೇಲೆ ಮನೆಯದೆಲ್ಲ ಸ್ವಲ್ಪ ಮುಗಿಸಿ ಇನ್ನು ನೆಕ್ಸ್ಟು ನನ್ನ ಟೈಮು 9:30 to 4:00 ಏನಿದೆ ಆ ಟೈಮಲ್ಲೇ ನಾನು ನನ್ನ ಒಂದು ಬಿಸ್ನೆಸ್ ಕೆಲಸಗಳನ್ನ ಮಾಡ್ಕೊಬೇಕು. ಆನಂತರ ಮಕ್ಳಿಗೆ ಒಂದು 2 hours ಟೈಮ್ ಕೊಟ್ಟು ಆಮೇಲೆ ಉಳಿದಿದ್ದ ಟೈಮ್ನ ನಾನು ಬುಕ್ಸ್ ಓದೋದಾಗಿರ್ಬೋದು, ಕೆಲವೊಂದು ಯೂಟ್ಯೂಬ್ ವೀಡಿಯೋಗಳು ಹೇಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋದಾಗಿರ್ಬೋದು, ಈ ರೀತಿ ಒಂದು ಒಳ್ಳೊಳ್ಳೆ ಒಂದು ಕೆಲಸಗಳಿಗೆ ಅದನ್ನು ನಾನು ಉಪಯೋಗಿಸ್ಕೋತೀನಿ. ಸೊ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶ್ರಮಪಟ್ಟು ಕೆಲಸ ಮಾಡಿ ನನ್ನನ್ನು ನಾನು ಬದಲಾಯಿಸ್ಕೊಂಡು ಲೈಫಲ್ಲಿ ಏನಾದರೂ ದೊಡ್ಡ ಮಟ್ಟಕ್ಕಲ್ಲದೆ ನನ್ನ ಮಟ್ಟಕ್ಕೆ ನಾನು ಸಾಧನೆ ಮಾಡಬೇಕು ಅಂತ ನಾನು ಕನಸು ಕಂಡಿದ್ದೀನಿ. ಅದನ್ನು ನನಸು ಕೂಡ ಮಾಡ್ಕೊಳ್ಳೋಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ನನ್ನ ಶ್ರಮ ಮೀರಿ ನಾನು ಕೆಲಸನ ಮಾಡ್ತೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟು ಕೂಡ ನನ್ನ ಮೇಲೆ ಇರಲಿ ಅಂತ, ಒಂದು ದಯವಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಪನ್ನೀರ್ ಪಲಾವ್ ರೆಡಿ ಮಾಡಿದ್ದಾಯಿತು, ಟಿಫನ್ನು ಎಲ್ಲ ಕೆಲಸಗಳೆಲ್ಲ ಕೂಡ ಮುಗೀತು. ಇವತ್ತೇನಂತ ಹೇಳಿದ್ರೆ ಸ್ವಲ್ಪ ಶಾಪಿಂಗ್ ಹೋಗ್ಬರೋಣ ಅಂತೇಳಿ, ಮಲ್ಲೇಶ್ವರಂ 8 crossing ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಯಾಕೆಂದರೆ ನನಗೂ ದಿನ ಒಂದೇ ಥರ ರುಟೀನ್ ಆಗಿಬಿಟ್ರೆ ತುಂಬ ಬೋರ್ ಆಗಿಬಿಡುತ್ತಲ್ವಾ. ಸೊ ಇವಾಗ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀನಿ. ಇನ್ನೊಂದೇನೆಂದರೆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಇವತ್ತಿನ ನನ್ನ ಒಂದು ಶಾಪಿಂಗ್ ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಬನ್ನಿ ಬನ್ನಿ ಹೊರಡೋಣ.
ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ, ನಾನು ಮಲ್ಲೇಶ್ವರಂಯಿಂದ ಬಂದದ್ದೆ ಲೇಟ್ ಆಗೋಯ್ತು, ನಾನು ಸ್ವಲ್ಪ ಹೊರಗಡೆನು ಹೋಗಿದ್ವಿ. ಸೊ ಇವತ್ತು ನಾನು ಲಾಬ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದ್ರೆ ಟೈಮು ಲೇಡೀಸ್ಗೆ ಶಾಪಿಂಗ್ ಅಂತ ಹೇಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗ್ಲಿಲ್ಲ. ಇನ್ನ ಏನೇನೋ ಸಣ್ಣ ಪುಟ್ಟ ಥಿಂಗ್ಸ್ ಎಲ್ಲ ತಗೊಳ್ಳೋದಿತ್ತು, ಬಟ್ ಟೈಮ್ ಆಗ್ಬಿಡ್ತು. ಆದರೂ ಕೆಲವೊಂದಷ್ಟು ಬಟ್ಟೆನ ನಾನು ತಗೊಂಡಿದ್ದೀನಿ, ಸೊ ತೋರಿಸ್ತೀನಿ ಬನ್ನಿ ನಾನು ಏನೇನು ತಗೊಂಡಿದ್ದೀನಿ ಅಂತ ಹೇಳಿ. ನೋಡಿ, ಇದು ರೆಡಿಮೇಡ್ ಡ್ರೆಸ್ಸು, ಕಲರ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹೇಳಿ, ನೀವು ಕೂಡ ಕಮೆಂಟ್ ಮಾಡಿ ಯಾವುದು ನಾನು ತೋರಿಸೋದ್ರಲ್ಲಿ ಯಾವ ಡ್ರೆಸ್ಸು ಚೆನ್ನಾಗಿತ್ತು ಅಂತ ಹೇಳಿ. ಸೊ ನೋಡಿ, ಇದು ಒಂದು ಜೊತೆ ತಗೊಂಡೆ, ಇದಕ್ಕೆ ವೇಲು ಮತ್ತು ಪ್ಯಾಂಟು ಎರಡು ಕೂಡ ಸೆಟ್ ಬಂದಿದೆ. ವೇಲು ಸಿಂಪಲ್ ಆಗಿದೆ, ವೇಲು ತುಂಬ ಗ್ರ್ಯಾಂಡ್ ಅಂತೇನಿಲ್ಲ. ಇದು ವೇಲು, ಇದು ಪ್ಯಾಂಟು. ಏನಂದರೆ ಇದು ತುಂಬ ಕಂಫರ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇದು ಎಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿ ಬಟ್ಟೆ ತುಂಬಾ ಚೆನ್ನಾಗಿರುತ್ತೆ, ನಾನು ಎಲ್ಲಿ ಅಂತ ನಾನು ಮುಂದೆ ಹೇಳ್ತೀನಿ. ಸೊ ಇದು ಒಂದು ಡ್ರೆಸ್ಸು, ನೆಕ್ಸ್ಟ್ ಬಂದು ಇದೊಂದು ಗೌನ್ ತಗೊಂಡೆ, ಸಿಂಗಲ್ ಪೀಸು, ಇದು ಅಷ್ಟೆ, ಬ್ಲ್ಯಾಕ್ ಕಲರು. ನನಗೆ ಬ್ಲ್ಯಾಕ್ ಅಂತ ಅಂದರೆ ತುಂಬ ಫೇವ್ರೇಟು. ಎಷ್ಟು ಬ್ಲ್ಯಾಕ್ ಕಲರ್, ನಾನು ಹೋದಾಗೆಲ್ಲ ಒಂದು ಎರಡಾದರೂ ಬ್ಲ್ಯಾಕ್ ಅಂತ ತಗೊಂಡೇ ತಗೊತೀನಿ. ಇದು ಈ ಥರ ಇದೆ, ಇದು ಅಷ್ಟೆ. ಬಟ್ಟೆ ತುಂಬ ಚೆನ್ನಾಗಿದೆ, ಇದು ನೀರಿಗೆ ಹಾಕಿದ್ರು ಕೂಡ ಕಾಟನ್ನು. ಕೆಲವೊಂದು ಬಟ್ಟೆ ನೀರಿಗೆ ಹಾಕ್ಬಿಟ್ರೆ ಸಿಂಕ್ ಆಗಿಬಿಡುತ್ತೆ. ಇದು ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಆಗುತ್ತೆ ಬಟ್ ಸ್ವಲ್ಪ ಲೈಟಾಗಿ ಅಂತ ಹೇಳ್ಬೋದು, ಬಟ್ ಗುಳ್ಳೆ ಗುಳ್ಳೆ ಬರೋದು ಆ ಥರ ಏನೂ ಆಗಲ್ಲ. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇದು ಸೆಟ್ಟು, ಇದು ತುಂಬ ವರ್ತ್ ಅಂತಲೇ ಹೇಳ್ಬೋದು. ಇದು 1000 ಇದು ಸೆಟ್ ಬಂದು. ಆದರೆ ಎಷ್ಟು ಡೀಸೆಂಟಾಗಿದೆ, ನಾವು ಏನಾದರೂ ಸ್ಟಾಲ್ ಎಲ್ಲ ಹಾಕ್ತಾರೆ ಅಲ್ಲೆಲ್ಲ ಹೋಗ್ತಿರ್ತೀನಲ್ವ, ಅಲ್ಲೆಲ್ಲ ಹಾಕ್ಕೊಂಡು ಹೋಗೋಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇದು ತೊಗೊಂಡೆ. ಇದು ಕಲ್ಲರು ಲೈಟ್ ಕಲರು, ಬಟ್ ಚೆನ್ನಾಗಿದೆ, ತುಂಬಾ ಡಿಸೆಂಟಾಗಿದೆ, ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ಒಂದು ಸೆಟ್ಟು, ಇದಕ್ಕೂ ಕೂಡ ಇದು ವೇಲು, ಇದು ಪ್ಯಾಂಟು, ತುಂಬ ವರ್ತು. ಈಗ ನಾವು ಒಂದು ಡ್ರೆಸ್ ಪೀಸ್ ತೊಗೊಂಡ್ರೆ ಸ್ಟಿಚಿಂಗ್ ಅಂತೇಳಿ ಅಷ್ಟು ಕಾಸ್ಟ್ ಆಗುತ್ತೆ. ಸೊ 1000 ಇದು, ಬಟ್ ಬಟ್ಟೆನೂ ಅಷ್ಟೇ ಚೆನ್ನಾಗಿರುತ್ತೆ. ನೀರಿಗೆ ಹಾಕಿದ್ರು ನಿಮಗೆ ಕಲರ್ ಹೋಗೋದಾಗಲಿ ಏನೂ ಆಗಲ್ಲ, ಬಬಲ್ಸ್ ಬರೋದು ಏನೂ ಆಗಲ್ಲ. ಈ ಥರ ಸುಮಾರು ತೊಗೊಂಡ್ಬಿಟ್ಟೆ ನಾನು ಒಂದು 4 ಸೆಟ್ಟು, ಮತ್ತು ಡೈಲಿ ವೇರ್ಗೂ ಕೂಡ ಯೂಸ್ ಮಾಡ್ಬೋದು ಅಂತೇಳಿ. ಇಲ್ಲೇ ಹೊರಗಡೆ ಸಣ್ಣ ಪುಟ್ಟ ಹೊರಗಡೆ ಒಂದು ದೇವಸ್ಥಾನ ಈ ಥರ ಹೋದ್ರೂ ಕೂಡ ಹಾಕ್ಕೊಂಡು ಹೋಗೋಕೆ ಚೆನ್ನಾಗಿರುತ್ತಲ್ಲ. ಸೊ ಇದು ಒಂದು ರೆಡ್ ಮತ್ತು ಬ್ಲೂ ಕಾಂಬಿನೇಷನ್ನು, ಇದು ಅಷ್ಟೇ ಸೆಟ್ಟು. ಇದು ಕೂಡ ನೋಡಿ, ಇದು ಪ್ಯಾಂಟು, ತುಂಬ ಕಂಫರ್ಟ್ ಆಗಿ ಫೀಲ್ ಆಗುತ್ತೆ ಇದು ಬಟ್ಟೆ ಹಾಕ್ಕೊಂಡಾಗ, ತೋರಿಸ್ತೀನಿ ಹಾಕ್ಕೊಂಡಾಗ. ಸೊ ಇದು ವೇಲು, ಇದು ಈ ಕಲರಲ್ಲಿ ಒಂದು ತಗೊಂಡೆ ಮೆರೂನಲ್ಲಿ, ಇದು ಅಷ್ಟೆ ಮೆರೂನಲ್ಲ, ಇದು ಒಂಥರ ಟೊಮೆಟೊ ಕಲರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು ಕಲರು ನೋಡಿ. ಇದು ಒಂದು ಸೆಟ್, ಇದು ಕೂಡ ಪ್ಯಾಂಟು ವೇಲು ಎರಡೂ ಇದೆ, ಕಲರ್ ಮಾತ್ರ ತುಂಬಾ ಫೇವ್ರೆಟ್ ಇದು ನನಗೆ. ನೆಕ್ಸ್ಟ್ ಬಂದು ಆಗಲೇ ಹೇಳಿದ್ನಲ್ಲ ಬ್ಲ್ಯಾಕ್, ಇದು ನೋಡಿದ ತಕ್ಷಣ ಏನೋ ತುಂಬ ಇಷ್ಟ ಆಗೋಯ್ತು. ಸೊ ಇದು ಕೂಡ ಬ್ಲ್ಯಾಕ್ ಗೌನು, ತುಂಬ ಚೆನ್ನಾಗಿದೆ, ಹಾಕ್ಕೊಂಡಾಗ ತುಂಬ ಕಂಫರ್ಟ್ ಫೀಲ್ ಆಗುತ್ತೆ, ಮತ್ತು ಲುಕ್ ವೈಸು ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಮತ್ತು ನಾನು ನಾರ್ಮಲ್ ಆಗಿ ಸ್ವಲ್ಪ ಪೀಸಸ್ ಕಡಿಮೆನೆ ನಾನು, ಬಟ್ ಇದೆಲ್ಲ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಒಂದಷ್ಟು ತೊಗೊಂಬಿಡೋಣ ಅಂತೇಳಿ ನಾನು ಹಾಗೆ ಹೋದಾಗ ಒಂದಷ್ಟು ಎತ್ಕೊಂಡ್ಬಿಡ್ತೀನಿ. ಪದೇ ಪದೇ ನಾನು ಶಾಪಿಂಗ್ ಮಾಡೋಕ್ಕೆ ಟೈಮೂ ಇರಲ್ಲ, ಹೋಗೋಕ್ಕೂ ಅದು ಕಾಲ ಕೂಡ ಬರಲ್ಲ ಅಂದ್ಬಿಟ್ಟು. ಇದು ನೋಡಿ, ಇದು ಅಷ್ಟೇ, ಇದು ಡ್ರೆಸ್ ಮೆಟೀರಿಯಲ್ಲು, ಕಲರು ತುಂಬ ಡೀಸೆಂಟಾಗಿದೆ ಅನ್ನಿಸ್ತು, ಪ್ರೊಫಿಷಿಯಲ್ ಆಗಿ ಇದೆ ಕಲರ್ ಅನ್ನಿಸ್ತು. ಸೊ ಇದು ಒಂದು ಸೆಟ್ಟು, ಬಟ್ ಇದು ಸ್ಟಿಚ್ ಮಾಡಿಸ್ಬೇಕು. ವೇಲು ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ, ವೇಲು ತುಂಬಾ ಚೆನ್ನಾಗಿದೆ. ಈ ರೀತಿ ಇದೆ ನಿಮಿಷ ನೋಡಿ, ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಇದು ಒಂದು ಸೆಟ್ಟು, ನೋಡೋಣ ಸ್ಟಿಚ್ಚಿಂಗು ಕೊಡಬೇಕು, ನೋಡೋಣ ಯಾವಾಗ ಕೊಡ್ತೀನಿ ಅಂತೇಳಿ. ಕಲರು ತುಂಬ ಸೆಲೆಕ್ಷನ್ ಇದೆ ಅಲ್ಲಿ, ತುಂಬ ಡಿಫ್ರೆಂಟ್ ಕಲರ್ ಸೆಲೆಕ್ಷನ್ ಇದೆ, ಈ ಥರ ಎಲ್ಲ ರೇರ್ ಕಲರ್ಗಳು. ಇದು ಅಷ್ಟೆ, ಇದು ನೋಡಿ, ಇದು ಸೆಟ್, ಇದು ಮೆಟೀರಿಯಲ್, ಇದು ಸ್ಟಿಚ್ ಮಾಡಿಸ್ಬೇಕು,
ಬಟ್ ಕಲರ್ ಈ ತರ ಇದೆ. ವೇಲ್ ಇದು ಸಿಂಪಲ್ ಆಗಿದೆ, ವೇಲ್ ಅಂತ ಏನು ಗ್ರ್ಯಾಂಡ್ ಅಂತ ಏನಿಲ್ಲ. ನೆಕ್ಸ್ಟ್ ಬಂದು ಬ್ಲ್ಯಾಕ್, ನೀವೆಲ್ಲ ಅನ್ಕೊಬೇಕು ಏನಪ್ಪ ಇವರು ಬರೀ ಬ್ಲ್ಯಾಕ್ ಬ್ಲ್ಯಾಕ್, ಇಲ್ಲೇ ಮೂರು ಸೆಟ್ ತಗೊಂಡಿದ್ದೀನಿ ನಾನು ಬ್ಲ್ಯಾಕು, ಏನೋ ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಇಲ್ಲಿ ಇದು ಬ್ಲ್ಯಾಕ್ ಕಲರು, ಇದು ವೇಲ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು ನೋಡಿ. ಯಾವ ಥರ ಇದೆ ನಾನು ತೋರಿಸ್ತೀನಿ, ಬಟ್ ಬಟ್ಟೆ ಮಾತ್ರ ಎಷ್ಟು ಸಾಫ್ಟ್ ಆಗಿದೆ ಕ್ಲಾತ್ ಅಂತ ಹೇಳಿದ್ರೆ ನನಗೆ ತುಂಬಾ ಇಷ್ಟ ಆಗೋಯ್ತು. ನಾನು ಯಾವಾಗಲೂ ಅಲ್ಲೇ ತಗೊಳ್ಳೋದು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ವೇಲ್ ನೋಡಿ ಎಷ್ಟು ಚೆನ್ನಾಗಿದೆ, ವೇಲ್ ನೋಡಿಬಿಟ್ಟೆ ಇಷ್ಟ ಆಗೋಯ್ತು ನನಗೆ ಈ ಪೀಸು, ತುಂಬ ಸಖತ್ತಾಗಿದೆ ಅಲ್ಲ. ನೆಕ್ಸ್ಟ್ ಬಂದು ಇದು ಒಂದು ಪೀಸು, ಇದು ಅಷ್ಟೇ. ಸ್ವಲ್ಪ ಮೆಟೀರಿಯಲ್ ಜಾಸ್ತಿ ಆಗೋಯ್ತು ನನ್ನ ಸೆಟ್ಗಿನ್ನ, ನಾನು ಸ್ವಲ್ಪ ಗೌನ್ ಈ ಥರ ತಗೊಳ್ಳೋಣ ಅಂತ ಹೋದೆ. ಬಟ್ ಇದೆಲ್ಲ ನೋಡಿಬಿಟ್ಟು ಬಟ್ಟೆ ಸಾಫ್ಟ್ ಆಗಿತ್ತು, ಮತ್ತೆ ಡಿಸೈನ್ ಕಲರ್ಗಳೆಲ್ಲ ಒಂಥರ ಡಿಫ್ರೆಂಟ್ ಆಗಿತ್ತಲ್ವಾ, ಸೊ ಇರಲಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ತಗೊಂಡ್ಬಿಟ್ಟೆ. ಇದು ನೋಡಿ ಪಿಂಕ್, ಇದು ಅಷ್ಟೇ ನನ್ನ ಫೇವ್ರೇಟ್ ಕಲರ್. ನನಗೆ ಬ್ಲ್ಯಾಕು ಪಿಂಕು ಮತ್ತು ಟೊಮೆಟೊ ಕಲರು ಇದೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ, ಮತ್ತು ಬ್ಲೂ ಕಲರು ರೆಡ್ಡು. ಇದು ವೇಲ್, ವೇಲ್ ತುಂಬ ಸಿಂಪಲ್ ಆಗಿದೆ ನೋಡಿ. ಇದು ಒಂದು ಸೆಟ್ಟು, ಇದೆಲ್ಲ ಸ್ಟಿಚಿಂಗ್ ಕೊಡಬೇಕು ನೋಡೋಣ. ಒಂದೆರಡು ಕೊಟ್ಟು ನೋಡ್ತೀನಿ ಫಸ್ಟು, ಆನಂತರ ಯಾಕೆಂದರೆ ಒಂದೇ ಸಲ ಕೊಟ್ಬಿಟ್ರೆ ನಾನು ನಾರ್ಮಲಾಗಿ ನಾನು ತುಂಬ ಎಲ್ಲೂ ಸ್ಟಿಚ್ ಮಾಡಿಸಿಲ್ಲ ಡ್ರೆಸ್ಸು, ನಾನು ರೆಡಿಮೇಡೇ ತೊಗೊಳ್ಳೋದು. ಇದು ಇದು ಅಷ್ಟೇ ಕಲರ್ ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿದೆ. ಕಾಟನ್ ಇದು ನೋಡೋಣ, ಇದು ನೀರಿಗೆ ಹಾಕಿದ್ರೆ ಯಾವ ಥರ ಅಂತ ಗೊತ್ತಿಲ್ಲ, ಬಟ್ ಕ್ಲಾತ್ ಬಂದು ತುಂಬ ಸಾಫ್ಟ್ ಆಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಅಂಗಡಿನಲ್ಲಿ. ಇದು ವೇಲ್ ಅನ್ಕೋತ ಇಲ್ಲ, ಇದು ಟಾಪ್. ಇದು ಇದು ಬಂದು ನಿಮಗೆ ಪ್ಯಾಂಟ್ ಪೀಸ್ ಬರುತ್ತೆ ನೋಡಿ, ಇದು ಪ್ಯಾಂಟು ಸಾರಿ ಇದು ಟಾಪು, ಇದು ಬಂದು ಪ್ಯಾಂಟ್ ಪೀಸು. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ, ಈ ಥರದ್ದು ಅಷ್ಟೇ ನನಗೆ ಇಷ್ಟ ಆಗುತ್ತೆ ನೋಡಿ, ರೆಡ್ ಮೆರೂನ್ ಕಲರು ನೋಡಿ. ಇದು ವೇಲು. ಸೊ ಮತ್ತೆ ಪರ್ಸ್ ತಗೊಂಡೆ ಒಂದೆರಡು, ಇನ್ನೊಂದು ನನ್ನ ಸಿಸ್ಟರ್ ತುಂಬ ಚೆನ್ನಾಗಿದೆ ಅಂದ್ಲು ಅದಕ್ಕೆ ಕೊಟ್ಬಿಟ್ಟೆ, ಇದು ಒಂದು ಪರ್ಸ್ ತಗೊಂಡೆ. ಸೊ ಇನ್ನ ತಗೊಬೇಕಿತ್ತು ಆದ್ರೆ ಟೈಮು ಓಡ್ತಾ ಇತ್ತು, ಇಲ್ಲೂ ಬೇರೆ ಮಕ್ಕಳು ಬಂದ್ಬಿಡ್ತಾರೆ ಅಂದ್ಬಿಟ್ಟು ಬಂದಿದ್ದಾಯ್ತು. ಸೊ ನೋಡೋಣ ಇನ್ನೊಂದ್ಸಲ ಹೋಗ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನಾನು ಶಾಪಿಂಗ್ ಮಾಡಿದ್ದಿದ್ದು ಬಟ್ಟೆ ಅಂಗಡಿ ಬಂದು ನಿಮಗೆ ಮಲ್ಲೇಶ್ವರಂ 8 ಕ್ರಾಸ್ ಇದೆಯಲ್ಲ, ಅದರಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ರೂ ಪ್ಯಾಲೇಸ್ ಅಂದ್ಬಿಟ್ಟು ಒಂದು ಅಂಗಡಿ ಇದೆ, ಲೆಫ್ಟ್ ಲೆಫ್ಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ಸ್ವಲ್ಪ ಒಳಗಡೆ ಹೋದರೆ ಅಲ್ಲೇ ಸಿಗುತ್ತೆ. ಬಟ್ ಕ್ವಾಲಿಟಿ ಮಾತ್ರ ಫ್ರೆಂಡ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಒಂದು ಮೆಟೀರಿಯಲ್ಲು ನಿಮಗೆ ಏನಂದರೆ ನೀವೇ ಅದನ್ನು ಯೂಸ್ ಮಾಡಿ ಮಾಡಿ ಅದನ್ನು ಅಯ್ಯೋ ಸಾಕಪ್ಪ ಈ ಬಟ್ಟೆ ಅಂತ ಅದನ್ನು ತೆಗ್ದಾಕ್ಬೇಕು, ಅಲ್ಲಿವರೆಗೂ ಬಟ್ಟೆ ಮಾತ್ರ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ ನೀವೇನಾದರೂ ನಿಮಗೆ ಆ ಕಡೆ ಹೋದಾಗ ಬೇಕಾದರೆ ನೀವು ಒಂದ್ಸಲ ಹೋಗಿ ನೋಡಿ ಬೇಕಿದ್ರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಪ್ಯಾಂಟ್, ಜೀನ್ಸ್ ಪ್ಯಾಂಟು, ಇದು ಒಂದು ತಗೊಂಡೆ ಗ್ರೇ ಕಲರು, ಇದು ಬ್ಲೂ ಕಲರು. ಅಂದರೆ ನನ್ನ ಹತ್ರ ಈ ಥರ ಲೂಸ್ ಥರ ಇವಾಗ ಬಂದಿದೆ ನೋಡಿ, ಆ ಥರ ಪ್ಯಾಂಟ್ ಇರಲಿಲ್ಲ. ಸೊ ಇದು ಕಂಫರ್ಟ್ ಆಗಿರುತ್ತಲ್ವಾ, ಸೊ ಇದೊಂದು ತೊಗೊಂಡೆ. ಇದು ಬ್ಲೂ ಕಲರು ಮತ್ತು ಇದು ಗ್ರೇ ಕಲರ್, ಎರಡು ಜೀನ್ಸ್ ಪ್ಯಾಂಟ್ಗಳು ತೊಗೊಂಡೆ. ಇದು ನೋಡಿ ಟಾಪ್ಗಳು, ಇದು ಸ್ವಲ್ಪ ಲೂಸ್ ಲೂಸ್ ಥರ ಅಂತ ಅನ್ನಿಸುತ್ತೆ, ಇಲ್ಲಿ ಟ್ಯಾಗ್ ಕೊಟ್ಟಿರೋದ್ರಿಂದ ನಾನು ವೇರ್ ಮಾಡಿ ನೋಡಿದೆ, ತುಂಬ ಅದು ಏನು ಲೂಸ್ ಅಂತ ಏನು ಅನಿಸಲ್ಲ, ತುಂಬಾ ಚೆನ್ನಾಗಿದೆ. ಇದು ನೋಡಿ ಬ್ಲ್ಯಾಕ್ ಇದು ವೈಟ್ ಕಲರ್ ನೋಡಿ, ವೈಟ್ ಕಲರಲ್ಲಿ ಒಂದು ತಗೊಂಡೆ ಜೀನ್ಸ್ ಟಾಪು. ಇದು ಒಂದು ವೈಟ್ ಟು ಬ್ಲ್ಯಾಕ್ ಕಾಂಬಿನೇಷನ್ನು, ಈ ಥರ ನನ್ನ ಹತ್ರ ಇರಲಿಲ್ಲ ಸೊ ಅದಕ್ಕೆ ಇದು ಇದು ಒಂದು ತಗೊಂಡೆ. ಇದು ಮಾತ್ರ ನನ್ನ ಫೇವ್ರೆಟ್ ಅಪ್ಪ, ತುಂಬಾ ನೋಡ್ತಾ ಇದು ಡಾಲ್ಗೆ ಹಾಕಿದ್ರು ನೋಡಿದ ತಕ್ಷಣ ತುಂಬ ಇಷ್ಟ ಆಗೋಯ್ತು. ಒಂದೇ ಪೀಸ್ ಫ್ರೆಶ್ ಪೀಸ್ ಕೊಡಿ ಅಂದರೆ ಇರಲಿಲ್ಲ, ಸೊ ಇದು ಡಾಲ್ದೇ ತೆಗೆದುಕೊಟ್ರು, ತುಂಬ ಇಷ್ಟ ಆಯ್ತು ನನಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ಹಾಕೊಂಡಾಗ ತೋರಿಸ್ತೀನಿ ಸೊ ನೋಡಿ. ಮತ್ತು ಇನ್ನೊಂದು ಬಂದು ಲಾಂಗ್ ಗೌನ್, ಇದು ಕಲರು ಅಷ್ಟೇ ತುಂಬ ರೇರ್ ಕಲರು, ಚೆನ್ನಾಗಿದೆ ಅನಿಸ್ತು ನನಗೆ ನೋಡಿದ ತಕ್ಷಣ, ಇದು ಇಷ್ಟ ಆಗೋಯ್ತು. ಇದು ಕೂಡ ನೋಡಿ
ಲಾಂಗ್ ಗೌನು. ನೋಡಿ ಫ್ರೆಂಡ್ಸ್, ಓಕೆ, ಇಷ್ಟು ಒಂದು ಬಟ್ಟೆಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ನಾನು ಇದು ಬಂದು ಶಾಪಿಂಗ್ ಮಾಲ್ ಬಂದು ಮಲ್ಲೇಶ್ವರಂ 8 ಕ್ರಾಸ್ ಇದೆಯಲ್ಲ, ಅಂದರೆ ಮಾಲಲ್ಲ ಇದು, ಅಂಗಡಿನೇ, ಒಂದು ಅಂಗಡಿನೇ 8 ಕ್ರಾಸಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಒಂದು ದೊಡ್ಡ ಮರ ಸಿಗುತ್ತೆ, ಅಲ್ಲಿ ಲೆಫ್ಟ್ ಸೈಡ್ ಹೋದರೆ ಅಲ್ಲಿ ನಿಮಗೆ ಅದು ರೈಟ್ ಸೈಡಲ್ಲಿದೆ. ತುಂಬ ಇಂಟೀರಿಯರ್ ಏನಿಲ್ಲ, ಹಂಗೆ ಜಸ್ಟ್ ಲೆಫ್ಟು ಹೋದರೆ ಒಂದು 3-4 ಅಂಗಡಿ ಬಿಟ್ಟು ಅದು ಅಂಗಡಿ ಇದೆ. ಬಟ್ಟೆ ಮಾತ್ರ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಅದನ್ನು ಯೂಸ್ ಮಾಡಿ ನೀವೇ ಅದನ್ನು, ಅಯ್ಯೋ ಇಷ್ಟು ದಿನ ಆಯ್ತಪ್ಪ ಅಂತ ಅದನ್ನು ಬಿಸಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸು. ನಿಮ್ಗೆ ಏನಾದರೂ ಬೇಕಂತ ಹೇಳಿದ್ರೆ, ಬೇಕಾದರೆ ನೀವು ಆ ಕಡೆ ಹೋದಾಗ ನೀವು ನೋಡಿ ಸರ್ಚ್ ಮಾಡಿ ಬಟ್ಟೆ ತೊಗೊಬೇಕಂತ ಹೇಳಿದ್ರೆ ನೀವೊಂದ್ಸಲ ಹೋಗಿ ನೋಡ್ಕೊಳ್ಳಿ. ಇನ್ನೊಂದೇನಂತ ಹೇಳಿದ್ರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.